ಆಗ್ಲಿ ಖುಷಿ ಆದಾಗ್ಲೂ ಗಂಡನ್ನೇ ನೆನ್ಸ್ಕೊತೀವಲ್ವಾ, ಆದ್ರೆ ಆ ಬಡಿ ಮಕ್ಕಳು ನಮ್ಮನ್ನ ನೆನ್ಸ್ಕೊಳಲ್ಲ ಅಲ್ವಾ. ನೀವು ನೋಡಿ ನಮಗೆ ಇವತ್ತು ನೋಡಿ ಎಷ್ಟು ಜನ ಹೆಣ್ಮಕ್ಳು ಸೇರಿದ್ದೀರಾ ಇಲ್ಲಿ, ಗಂಡು ಮಕ್ಕಳು ಕಡಿಮೆ. ಏನಂದ್ರೆ ಯೋ ಸದ್ಯ ಇವಳು ಹೋದ್ರೆ ನಾನು ಆರಾಮಾಗಿರ್ಬೋದು, ಇವಳು ಇಲ್ದಿದ್ರೆ ನಾನು ಆರಾಮಾಗಿರ್ತೀನಿ ಅಂತ ಯೋಚನೆ ಮಾಡ್ತಾರೆ. ಒಂದು ವಾರ ನಾವು ಇಲ್ದಿದ್ರೆ ಅವ್ರು ಹಣೆ ಬರ ನಮಗೆ ಗೊತ್ತಾಗುತ್ತೆ, ನಾವಿದ್ರೆ ಅವ್ರಿಗೆ ಖುಷಿ. ನಾವು ಹಂಗಲ್ಲ, ನಾವು ಯಾವತ್ತಾದ್ರೂ ಜೀವನದಲ್ಲಿ ಆಸಕ್ತಿ ಕಳ್ಕಂತೀವ, ಮನೆಯಲ್ಲಿ ಮದುವೆ ಯಾರೋ ನೆಂಟ್ರ ಮದುವೆ, ನಾವು ಫಸ್ಟ್ ಹೋಗೋದೆ ಬ್ಯೂಟಿ ಪಾರ್ಲರ್ಗೆ. ಎಷ್ಟು ಚೆನ್ನಾಗಿ ರೆಡಿಯಾಗಿ ಬರ್ತೀವಿ, ಫೇಶಿಯಲ್ ಮಾಡಿಸ್ಕೊತೀವಿ, ಹೇರ್ ಸ್ಟೈಲ್ ಮಾಡಿಸ್ಕೊತೀವಿ, ಬಣ್ಣ ಆಗಿದ್ರೆ ಬಣ್ಣ ಹಾಕಿಸ್ಕೊಂಡು ಎಷ್ಟು ಚೆನ್ನಾಗಿ ಬಂದು ಆ ಗಂಡ ಅನ್ನೋ ಪ್ರಾಣಿ ಮುಂದೆ ಹತ್ತು ಸಲ ಸುಳಿದು ನಮಗೆ ಫೇಶಿಯಲ್ ಆಯಮ್ಮ ಬ್ಯೂಟಿಷಿಯನ್ ಹೇಳಿರ್ತಾಳೆ, ಗ್ಲೋ ಬರುತ್ತೆ, ಇದು ಡೈಮಂಡ್ ಫೇಶಿಯಲ್, ಇದು ಪರ್ಲ್ ಫೇಶಿಯಲ್. ನಾವು ಅದ್ರ ರಿಸಲ್ಟ್ನ ಅಲ್ಲಿ ನೋಡ್ತಾ ಇರ್ತೀವಿ. ಮನೆಗೆ ಬಂದು ನಾನು ಹೋದ ವಾರ ನಮ್ಮ ಯಜಮಾನರ ಅಣ್ಣನ ಮಗನ ಮದುವೆ ಪಾರ್ಲರ್ಗೆ ಹೋಗಿ ಎರಡು ಗಂಟೆ ತೀಡಿಸ್ಕೊಂಡು ಬಂದೆ. ನಮ್ಮ ಯಜಮಾನರು ಅಲ್ಲಿ ಪೇಪರ್ ಓದ್ತಾ ಕೂತಿದ್ರು, ಏನ್ರಿ ಚೇಂಜ್ ಇದೆಯಾ, ನಿನ್ನ ಮಗಳು ತಗೊಳ್ದೆ ಬಿಟ್ಟಿದ್ರೆ ಪ್ಯಾಂಟ್ ಜಾಬಲ್ಲೋ ಶರ್ಟ್ ಜಾಬಲ್ಲೋ ಇರ್ಬೋದು, ತಗೋ ಅಂತ. ಮುಖ ಕೂಡ ನೋಡಲ್ಲ ಪ್ರಾಣಿ. ನಾವು ಚೇಂಜ್ ಇದೆಯಾ ಅಂತ ಕೇಳೋದು ನಮ್ಮಲ್ಲಿ ಏನಾದರೂ ಚೇಂಜ್ ಆಗಿದೆಯಾ ಅಂತ ನೋಡಲ್ಲ. ಆದರೂ ಜೀವನಾಸಕ್ತಿ ನಾವು ಕಳ್ಕೊಳ್ಳಲ್ಲ. ಎಷ್ಟು ಜೀವನಾಸಕ್ತಿ ನಮ್ಮ ಹೆಣ್ಮಕ್ಳಲ್ಲಿ ಇದೆ ಅಂದರೆ, ನಾನು ಗಂಡು ಮಕ್ಕಳು ಎಗೇನೆಸ್ಟ್ ಮಾತಾಡ್ತಿಲ್ಲ, ದಯವಿಟ್ಟು ಮಿಸ್ಟೇಕ್ ಮಾಡ್ಕೋಬೇಡಿ, ಆದರೂ ಯಾಕೋ ಗೊತ್ತಿಲ್ಲ. ಬಿಡಿ ಸರ್, ಫೋಟೋ ಕರೀರಿ, ಇಷ್ಟು ಜನ ಗಂಡಸರು ಬಂದಿದ್ರಲ್ವಾ, ಯಾರಾದರೂ ಪೋಸ್ ಕೊಟ್ರ, ಅಷ್ಟು ಸಾಧನೆ ಮಾಡಿದ್ದಾರೆ, ಸನ್ಮಾನ ಆಗಿದೆ, ಏನೂ ಇಲ್ಲ ತಕ್ಕಳಪ್ಪ. ಅದೇ ನಮ್ಮ ಹೆಣ್ಮಕ್ಳಾಗಿದ್ರೆ ಈ ಒಂದು ನಿಮಿಷ ಇರಿ, ಹೊಟ್ಟೆಗಿಟ್ಟೆ ಸ್ವಲ್ಪ ಒಳಗೆಳ್ಕತಾರೆ, ಇರಲಿ ನೋಡೋಣ. ಎಲ್ಲ ನಿಂತ್ಕೊಂಡು ನನಗೆ ಅನುಭವದಿಂದ ಹೇಳ್ತೀನಿ ಸರ್, ಈ ಗಂಡು ಮಕ್ಕಳು ಕೆಲಸ ಮಾಡೋ ಆಫೀಸ್ಗಳಲ್ಲಿ ಪ್ರೋಗ್ರಾಮಿಗೆ ಕರೆದಾಗ ಹೋಗಿದ್ದೀನಿ, ಅವ್ರಿಗೆ ಫೋಟೋಗ್ರಾಫರ್ ಬಲವಂತ ಮಾಡಬೇಕು, ಸರ್ ಫೋಟೋ ಸರ್ ನಿಂತ್ಕೊಳ್ಳಿ ಸರ್, ಯಾ ಫೋಟೋನ ತಕ್ಕಳಪ್ಪ ಇರಲಿ ಅಂತ. ಅದೇ ನಮ್ಮ ಹೆಣ್ಮಕ್ಳು ಒಂದು ಪ್ರೋಗ್ರಾಮಿಗೆ ಕರೆದಿದ್ರು ಕಿಟ್ಟಿ ಪಾರ್ಟಿ ಅವರು, ಸರ್ ಹೋದೆ ಸರ್, ಹೋಟೆಲ್ ಎಂಟ್ರೆನ್ಸ್ ಅಲ್ಲಿ ನೋಡ್ತೀನಿ 4th floor ಅಲ್ಲಿ ಕಾರ್ಯಕ್ರಮ, ನನ್ನನ್ನು ಎಲ್ಲರೂ ಕಾಯ್ತಾ ಇದ್ದಾರೆ, ಸಾಮಾನ್ಯ ನಾನು ಹಿಂಗೆ ಫುಲ್ ಕಲರ್ಫುಲ್ ಆಗೇ ಹೋಗ್ತೀನಿ 2 inch ಹಾಕೊಂಡು, ನಾನು ಅನ್ಕೊಂಡಿದ್ದೆ ನಾನೇ ತುಂಬ ಜೋರಾಗಿ ಹೋಗಿದ್ದೀನಿ ಅಂತ, ಅಲ್ಲಿ ಹೋದ್ರೆ ನಾನೇ ಡಲ್ಲು. ಏನ್ ಚೆನ್ನಾಗಿದ್ದಾರೆ ಒಬ್ರಿಗಿಂತ ಒಬ್ರು, ಅದೇನೋ ಮಗ್ಗಿನ ಜಡೆ, ಅದೇನೋ ತಲೆಗೆ ಹೇರ್ ಸ್ಟೈಲ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಲಿಫ್ಟ್ ಹತ್ರ ಹೋದ್ವಿ, ಚಿಕ್ಕ ಲಿಫ್ಟು, ಲಿಫ್ಟ್ ಮ್ಯಾನ್ ಜೊತೆಗೆ 3 ಒಳಗೆ ಹೋಗ್ಬೋದು. ಆ ಪುಣ್ಯಾತ್ಮ, ಮೇಡಮ್ ಇಷ್ಟು ಜನ ಒಟ್ಟಿಗೆ ಆಗಕ್ಕಿಲ್ಲ, ವಯಸ್ಸಾದವ್ರು ಒಳಗಡೆ ಬನ್ನಿ ಅಂತ. ಹಂಗಂತಿದ್ದಂಗೆ ಸರ್, ಎಲ್ಲ 60 ಇರೋದು, ಯಾರು ಲಿಫ್ಟ್ ಒಳಗೆ ಬರಲಿಲ್ಲ, ಏ ವಯಸ್ಸಾದವ್ರಿಗೆ ಬನ್ರಿ ನಾವು ಮೆಟ್ಲತ್ತಣ. ಅವರಿಗೆ ಮಂಡಿ ನೋವಿದೆ, ವಯೋಸಹಜ ಅದು, ಆದ್ರೆ ಜೀವನೋತ್ಸಾಹ ಕಡಿಮೆ ಇಲ್ಲ. ಹಿಂಗು ಮಾಡಿ ನನ್ನ ಜಾಗ ಮಾಡಿಕೊಟ್ರು. ಅವನು ಈ ಉದ್ದಕ್ಕ, ಮೇಡಮ್ ನೀವು ಉದ್ದಕ್ಕಿದ್ದೀರಾ ಹಿಂದ್ಕೋಗಿ, ಅಕ್ಕ ನೀವು ಕುಳ್ಳಗಿದ್ದೀರಾ ಮುಂದೆ ಬನ್ನಿ, ಅವನಿಗೂ ಗೊತ್ತು ಅದ್ರಲ್ಲಿ ಯಾರನ್ನ ಮುಂದೆ ನಿಲ್ಲಿಸ್ಬೇಕು ಯಾರನ್ನ ಹಿಂದಕ್ಕೆ ಹಾಕ್ಬೇಕು ಅಂತ. ಟ್ರೆಜರರ್ ಇದ್ರೆ ಅವ್ರನ್ನ 2 ಕರೀತಾನೆ, ಅಕ್ಕ ನೀವು ಇಲ್ಲಿ ಬನ್ನಿ ಅಂತ, ಯಾಕಂದ್ರೆ ಆ ಅಮ್ಮನೆ ಆಮೇಲೆ ಕಾಸು ಕೊಡೋದು. ಎಲ್ಲರನ್ನೂ ಸೆಟ್ ಮಾಡ್ದ ಪುಣ್ಯಾತ್ಮ, ಮೇಡಮ್ ಎಲ್ಲ ಇಲ್ಲೇ ನೋಡಿ ಅಂದ. ಈ ಎಕ್ಸ್ಕ್ಯೂಸ್ ಮೀ 1 ರೆಡಿ 1 2 3 ಅನ್ಬೇಡಿ, ಅದು ಓಲ್ಡ್ ಫ್ಯಾಷನ್ ಅಂದ್ರು. ಮತ್ತೆ ರೆಡಿ 3 2 1 ಅನ್ಬೇಕು ಅಂದ್ರು. 1 2 3 ಅಂದ್ರು ರೊಕ್ಕ ಬರ್ತದೆ, 3 2 1 ಅಂದ್ರು ರೊಕ್ಕ ಬರ್ತದೆ. ಆಯ್ತು ಅಂದ ಅವನು, ಎಲ್ಲ ಇಲ್ಲೇ ನೋಡಿ ಅಂದ. ರೆಡಿ 3 2 1 ಅಂದ, ಎಲ್ಲ ಹಿಂತಿರ್ಲಿ. ನನಗ್ ಗಾಬರಿ ಆಗೋಯ್ತು, ಏನಾಯ್ತು ಅಂದ. ಅಯ್ಯೋ ಮೇಡಮ್, ಸೀರೆ 8,000, ಬ್ಲೌಸ್ ಹೊಲ್ಸಕ್ 9,500 ಖರ್ಚು ಮಾಡಿದೀವಿ. ಇದು ಫೇಸ್ಬುಕ್ಕಿಗೆ ಹೋಗೋ ಫೋಟೋ ಅಂದ್ಲು ಒಬ್ಳು ಪುಣ್ಯಾತ್ಕಿತ್ತಿ. ಸರ್ ಏನ್ ಸರ್, ಫೇಸ್ಬುಕ್ಕಿಗೆ ಹೋಗೋ ಫೋಟೋದಲ್ಲಿ ಫೇಸೇ ಇಲ್ಲ, ಬರೀ ಬ್ಯಾಕು.